ಮದ್ದೂರು ಶಾಸಕ ಉದಯ್ ಅವರ ವಿರುದ್ಧ ಗೊರವನಹಳ್ಳಿ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂದು ಬೆಳಗ್ಗೆ ಗೊರವನಹಳ್ಳಿ ಗ್ರಾಮದಲ್ಲಿ ಸುಮಾರು 815 ಲಕ್ಷ ರೂಪಾಯಿ ವೆಚ್ಚದ ಡಾಂಬರೀಕರಣ ಕಾಮಗಾರಿಗೆ ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಲು ಆಗಮಿಸಿದ್ದು, ಈ ವೇಳೆ ಘಟನೆ ನಡೆದಿದ್ದು ಗ್ರಾಮ ಪಂಚಾಯಿತಿಯನ್ನ ನಗರಸಭೆಗೆ ಸೇರಿಸಿದ್ದನ್ನ ವಿರೋಧಿಸಿ ಗ್ರಾಮಸ್ಥರು ಶಾಸಕರ ವಿರುದ್ಧ ಘೋಷಣೆಗಳನ್ನ ಕೂಗಿದ್ದು, ಗ್ರಾಮ ಪಂಚಾಯಿತಿಯನ್ನ ನಗರಸಭೆಗೆ ಸೇರಿಸಿದ್ದಕ್ಕೆ ಗ್ರಾಮಸ್ಥರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಕ್ರಮದಿಂದ ಗ್ರಾಮದ ಅಭಿವೃದ್ಧಿಗೆ ಹಿನ್ನಡೆಯಾಗ್ತಾ ಇದೆ ಎಂದು ಆರೋಪಿಸಲಾಗಿದ್ದು, ಇಂದು ಗುದ್ದಲಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕ ಉದಯ್ ಅವರಿಗೆ ಗ್ರಾಮಸ್ಥರು ಧಿಕ್ಕಾರ ಕೂಗಿದ್ದು ಮತ್ತು ಪಂಚಾಯಿತಿಯನ್ನ ನಗರಸಭೆಯಿಂದ ಕೈಬಿಡುವಂತೆ ಆಗ್ರಹಿಸಿದ್ದಾರೆ. ಈ ವೇಳೆ ಕೆಲವು ಬೆಂಬಲಿಗರು ಶಾಸಕರ ಪರವಾಗಿ ಜೈಕಾರ ಹಾಕಿದ್ದು, ಪರಿಸ್ಥಿತಿ ಉದ್ವಿಗ್ನವಾಗುತ್ತಿದ್ದಂತೆ ಪೊಲೀಸರು ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ದರು. ಪೊಲೀಸರ ಬಿಗಿ ಭದ್ರತೆಯಿಂದಾಗಿ ಯಾವುದೇ ಅಹಿತಕರ ಘಟನೆಗಳು ನಡೆಯಲಿಲ್ಲ. ಶಾಸಕ ಉದಯ್ ಅವರ ಪೊಲೀಸ್ ರಕ್ಷಣೆಯಲ್ಲಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದು, ನಂತರ ಮಾತನಾಡಿದ ಶಾಸಕರು ಅಭಿವೃದ್ಧಿ ಕಾರ್ಯಗಳಿಗೆ ಯಾರು ಅಡ್ಡಿಪಡಿಸಬಾರದು ಮತ್ತು ಎಲ್ಲರ ಸಹಕಾರ ಮುಖ್ಯ ಎಂದು ತಿಳಿಸಿದ್ದಾರೆ. ಗ್ರಾಮಸ್ಥರು ಮತ್ತು ಪ್ರತಿಭಟನೆಯನ್ನ ಮುಂದುವರಿಸುವುದಾಗಿ ತಿಳಿಸಿದ್ದು, ಈ ಘಟನೆಯು ಮದ್ದೂರು ತಾಲೂಕಿನ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಈ ವಿವಾದ ಯಾವ ಸ್ವರೂಪ ಪಡೆಯಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. ನಗರಸಭಾ ಮಾಜಿ ಉಪಾಧ್ಯಕ್ಷರಾದಂತಹ ಪ್ರಸನ್ನರವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಸೇರ್ಸ್ಕೊತೀರಿ ಅಂತ ಕೇಳ್ತಿದ್ರು, ಅದು ಬೇರೆ ವಿಚಾರ. ಆದ್ರೆ ಗೊರವನಹಳ್ಳಿಗೂ ಮದ್ದೂರ್ಗೂ ಏನಾದ್ರು ವ್ಯತ್ಯಾಸ ಇದೆಯಾ? ಎಲ್ಲಾರು ಗ್ಯಾಪ್ ಇದೆಯಾ ರಸ್ತೆಯಲ್ಲಿ? ಗೊರವನಹಳ್ಳಿ ಏನೋ ನಮಗ್ ಗೊತ್ತು ಊರು ಗೊರವನಹಳ್ಳಿ ಇದು ಅಂತ. ಆದ್ರೆ ಇರುವಷ್ಟು ದಿವಸ ಒಳ್ಳೆ ಕೆಲಸನೇ ಮಾಡೋಗ್ತೀನಿ. ಯಾರಿಗೆ ಗೆದ್ದುದು ಅದೆಲ್ಲ ಇಲ್ಲ. ನಿಮ್ಮೂರು ಅಭಿವೃದ್ಧಿ ಆಗ್ತಾ ಇದೆ. ಇವತ್ತು ನೀವೆಲ್ಲ ಅಭಿವೃದ್ಧಿಗೆ ಸಹಕರಿಸಿ. ಬಹಳಷ್ಟು ಜನ ನಿಮ್ಗೆ ಬೇರೆ ಬೇರೆ ತಿಳುವಳಿಕೆ ಕೊಟ್ಬಿಟ್ಟಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಪಾಪ ಮಹಿಳೆಯರಿಗೆ ಗೊತ್ತಿರಲ್ಲ ವಿಚಾರಗಳು ಸಾಕಷ್ಟು. ನಿಮ್ಗೆ ವ್ಯವಸಾಯಕ್ಕೆ ರೈತರಿಗೆ ನಾಳೆ ಕಷ್ಟ ಆಗ್ತದೆ. ನಿಮ್ಗೆ ಡೈರಿ ಸಿಗಲ್ಲ, ನಿಮ್ಗೆ ಸೊಸೈಟಿ ಸಿಗಲ್ಲ, ಇನ್ನೇನು ಹೋಗ್ಬಿಡ್ತದೆ. ಏನು ಹೋಗಲ್ಲ. ರೈತರು ಕೃಷಿಕರಿಗೆ ಯಾವುದೇ ಒಂದು ಸಿಂಗಲ್ MP ಪಾರ್ಡನ್ ಇಲ್ಲದೆ ಅವರು ಕೃಷಿ ಮಾಡೋಕೆ ಅವಕಾಶ ಇದೆ. ನಗರಸಭೆ ಆಗಲಿ, ನಾಳೆ ಮಹಾನಗರ ಪಾಲಿಕೆ ಆಗಲಿ, ರೈತರಿಗೆ ಯಾವುದೇ ತೊಂದರೆ ಆಗಲ್ಲ. ಯಾವುದೇ ಡೈರಿ ಕೂಡ ಸ್ಥಳಾಂತರ ಆಗಲ್ಲ, ಇಲ್ಲೇ ಇರ್ತದೆ. ಸೊಸೈಟಿ ಇದೇ ಗ್ರಾಮದಲ್ಲಿ ಇರ್ತದೆ. ಮತ್ತು ಎಲ್ಲ ಸವಲತ್ತುಗಳು ನಿಮ್ಗೆ ಹಿಂದೆ